ಅವ್ರಿಗೆ ಸಲ ಹೇಳಿಲ್ಲ ಅಣ್ಣ ದೇವರಿದ್ದಂಗೆ ಅವರ ಕಾಲಲ್ಲಿ ತೋರಿಸೋ ಕೆಲಸನ ನಾವು ತಲೆ ಮೇಲೆ ಇಟ್ಕೊಂಡು ಮಾಡಬೇಕು ಅಂತ ನಮ್ಮ ದೇಹಗಳು ಇನ್ನೂ ಈ ಭೂಮಿ ಮೇಲೆ ಉಸಿರಾಡ್ತಿದೆ ಅಂದ್ರೆ ಅವ್ರ ಬ್ಲೆಸ್ಸಿಂಗ್ಸ್ ಕಣೋ ಅವ್ರನ್ನೇ ಹಾಕೊಡೋ ಅಂತ ಕೆಲಸ ಮಾಡಿದ್ಯಲ್ಲೋ ಈಗ ನೋಡು ನಿನ್ನ ದೋಸ್ತಿ ಕೈಯಾರೇನೇ ನೀನು ಸಾಯ್ಬೇಕು ಲೋ ಚೋಟು ಈಗಲಾದರೂ ಮನಸ್ಸು ಬದಲಾಯಿಸ್ಕೊಳ್ಳೋ ಅಣ್ಣನ ಕೈ ಕಾಲು ಹಿಡ್ದಾದ್ರೂ ನಾನು ನಿನ್ನ ಉಳಿಸ್ಕೊತೀನಿ ಕಣೋ ದೇವ್ರು ಈ ನೀನು ಚಿಕ್ಕ ಚಿಕ್ಕ ಕಣ್ಣಲ್ಲಿ ದೇವ್ರು ನೋಡಕ್ಕೆ ಸಾಧ್ಯನೇ ಇಲ್ಲ ಆಫ್ಟರ್ ಆಲ್ ಕನಿಕರನೇ ಹೇಳಿದ್ರೋ ಕರೆನ್ಸಿ ನೋಟುಗೋಸ್ಕರ ಆ ಮೈಕ್ರೋ ಅನ್ನೋದನ್ನು ನೋಡಿದೆ ಮರ್ಡರ್ ಮಾಡಿಸ್ತಾನಲ್ಲ ಅವನ್ ದೇವ್ರಲ್ಲ ನರ ರಾಕ್ಷಸ ಅವನ್ ಪಾಪದ ಬೆಂಕಿಯಲ್ಲಿ ನರಳ್ತಾ ಇದ್ದೀಯ ನೋಡು ನೀನೊಂದು ಕಾಲಿ ಕಪ್ಪಿದ್ದಂಗೆ ಅದ್ರ ತುಂಬಾ ಬರೀ ಕೆಟ್ಟ ವಿಷ ತುಂಬಿಕೊಂಡು ಇನ್ನೊಬ್ಬರಿಗೆ ಸರ್ವ್ ಮಾಡ್ತಾ ಇದೀಯ ಇವತ್ತು ಇವ್ರ ದ್ವೇಷ ನಾಳೆ ಇನ್ಯಾರೋ ನೊಂದ ಅಮಾಯಕ ಕಣ್ಣೀರು ಕಡೆಗೊಂದಿನ ನಿನ್ ವ್ಯಾಲಿಡಿಟಿ ಮುಗೀತು ಅನ್ಕೋ ನಿನ್ ನೋಡಿತಾರೆ ಒಂದೇ ಒಂದ್ಸಲಿ ಆ ಕಾಲಿ ಕಪ್ ತುಂಬ ಒಂದ್ ನಾಲ್ಕು ಮಳೆಯನಿ ತುಂಬಿಸ್ಕೋ ಯಾವುದಾದ್ರೂ ಬಾಯರಿರೋ ಜೀವಕ್ಕೆ ತೃಪ್ತಿ ಸಿಗುತ್ತೆ ಅದರಿಂದ ಈ ರಕ್ತದ ಮಳೆಯಿಂದ ಒಂದೇ ಒಂದು ಶಾಂತಿ ಅನ್ನೋ ಗರ್ಕೆನು ಮೊಳಕೆ ಹೊಡೆಯಲ್ಲ ನಿನಗಿನ್ನೂ ಈ ಹುಚ್ಚೋಗಿಲ್ಲ ನಾಲ್ಕು ಪುಸ್ತಕ ಓದಿ ಮೈಂಡ್ ತುಂಬ್ಕೋಬಹುದು ಇನ್ ನಿನ್ ಕ್ರ್ಯಾಕಡ್ ಮೈಂಡಿಂದ ಈ ದುನಿಯಾದಲ್ಲಿ ನಾಲ್ಕು ನಯಾ ಪೈಸನ್ನು ಸಂಪಾದನೆ ಮಾಡೋಕ್ಕಾಗಲ್ಲ ಮಠ ಮಠ ಸರ್ಕಬೇಕಾಗತ್ತೆ ಮೆಂಟ್ಲು ಮೆಂಟ್ಲು ನನ್ನ ಮಗ ನೀನು ಹೆಂಗ್ ಹೆಂಗ್ ಹೇಳಿ ಅವನಿಗೆ ಸನಿ ನಮ್ಮ ಅನ್ನ ತಿಂದು ನಮ್ ಬೆನ್ನಿಗೆ ಚುಚ್ಚೋ ಯಾವ ನಾಯಿಗೂ ಬದುಕೋ ಸೆಕೆಂಡ್ ಆಪ್ಷನ್ ಇಲ್ಲ ಹೊಡೆದು ಬಿಸಾಕು ಅವನ್ನ ಸರಿಯಣ್ಣ ನೋಡು ನೀನ್ ಮಾಡ್ತಾರೋ ತಪ್ಪು ಕೆಲ್ಸ ಅದಕ್ಕೆ ಪಶ್ಚಾತ್ತಾಪದ ಫೀಲ್ ಮಾಡ್ಕೊಳ್ತಾ ಇದೀಯ ನೀನ್ ಕೈಯಾರ ಅನ್ನ ತಿಂದಿದ್ದೀನಿ ನಗು ಅಳು ಎರಡನ್ನೂ ಹಂಚ್ಕೊಂಡಿದ್ದೀನಿ ನನ್ನ ಗೆಳೆಯನ ಕೈಯಿಂದ ಒಂದೇ ಒಂದು ಬುಲ್ಲೆಟ್ ಓಡಿಸ್ಕೊಳಕ್ಕಾಗಲ್ವಾ ಮಾಡು ಶೂಟ್ ಮೀ ಈ ನೀನ್ ಕೋಲ್ಡ್ ಆರ್ಟ್ನಲ್ಲಿ ಎಮೋಷನ್ಸ್ ಅನ್ನ ಬಿಸಿ ಬರಬಾರ್ದು ಈ ಟೆಂಪ್ರವರಿ ಲೈಫಲ್ಲಿ ಯಾವುದೂ ಪರ್ಮನೆಂಟ್ ಆಗಿರಲಿ ಅಂತ ಬಯಸಬಾರ್ದು ಶೂಟ್ ಮೀ ಶೂಟ್ ಮೀ ಭಾಯ್ ಈ ಕರೆನ್ಸಿ ಮುಂದೆ ನಮ್ಮ ಕಣ್ಣೀರ್ಗೆ ಬೆಲೆ ಇಲ್ಲ ನಾವಿದಕ್ಕೆಷ್ಟು ಹತ್ರ ಆಗ್ತೀವೋ ನಮ್ಮ ಸಂಬಂಧಗಳು ಅಷ್ಟೇ ದೂರ ಹೋಗ್ತಿರ್ತವೆ ಡೋಂಟ್ ವರಿ ಇವತ್ತು ಅವನು ನಾಳೆ ನಾವು ಎಲ್ಲ ಹಣೆ ಬರ ಏನು ಮಾಡೋಕ್ಕಾಗತ್ತೆ ಬರ್ತೀನಿ ಬಾಯ್
ಬಾಸು. ಈ ಗನ್ ಪಾಯಿಂಟ್ನಲ್ಲಿ ನಾವು ನೋನ್ ನೋಡ್ಬೋದು, ಆದರೆ ಒಂದೇ ಒಂದು ಡ್ರಾಪ್ ಪ್ರೀತಿಂಗ್ ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯನಾ? ಚೊಟ್ಟು, ಈ ಗನ್ ಸೃಷ್ಟಿಯಾಗಿರೋದ ಇನ್ನೊಬ್ಬನ ಎದೆ ಹಬ್ಬಾಗ್ದ ರಕ್ತ ಕುಡಿಯೋಕೆ. ನೀನೊಳ್ಳೆ ಗನ್ ಪಾಯಿಂಟಲ್ಲಿ ಗುಲಾಬಿ ಗಿಡ ಹಾಕ ಮಾತಾಡ್ತೀಯ. ಇದ್ರ ದಾಹ ಯಾವತ್ತೋ ಮುಗಿಯಲ್ಲ. ಒಂದ್ ವೇಳೆ ಮನುಷ್ಯ ಬದಲಾಗ್ಬೋದು, ಆದ್ರೆ ಈ ಗನ್ ಹಣೆ ಗೇಮ್ ಮಾಡೋದನ್ನೇ ಕಾಯ್ತಾ ಇರತ್ತೆ. ಹಾಗಾದ್ರೆ ಪ್ರೀತಿ ನೇರ ಹೇಳಿದ್ರು, ಈ ಕೆಂಡನ ಮಡ್ಲಲ್ಲಿ ಕಟ್ಕೊಂಡು ನಾವ್ಯಾಕೆ ಬದುಕ್ಬೇಕು? ಹಲೋ. ಹೌದಾ? ಸರಿ, ಮುಗಿಸ್ಕೋಣ ಬಿಡಿ. ಓಕೆ ಓಕೆ ಓಕೆ. ಸನಿ ಬಂದ್ಯಾ? ಆ ಶಂಕರನ್ ಜೊತೆ ಹೋಗ್ಬಿಟ್ ಬಾ, ಒಂದು ಸಣ್ಣ ಡೀಲ್ ಇದೆ. ಅಣ್ಣ, ನಾನು ಇನ್ಮೇಲೆ ಇದನ್ನೆಲ್ಲ ಬಿಟ್ಬಿಡ್ಬೇಕು ಅಂತಿದ್ದೀನಣ್ಣ. ಯಾಕೆ? ಆ ಚೌಟು ನೀನೇ ಸಾಯಿಸ್ದೆ ಅನ್ನೋ ಫೀಲಿಂಗಾ? ನೋಡು, ಫೀಲ್ಡಲ್ಲಿ ನಿಯತ್ತು ಅನ್ನೋದೇ ಫೌಂಡೇಶನ್. ಅದರ ಆಪೋಸಿಟ್ ಆಗಿ ಯಾರೇ ಬಿದ್ದರೂ ಅವ್ರಿಗೂ ಚೋಟಗಾದ ಗತಿನೇ ಆಗೋದು. ಎಮೋಷನಲ್ ಫೂಲ್ ಆಗಬೇಡ ಅಂತ ದೂಸರ ಯೋಚನೆ ಇಲ್ಲ ಬಿಡು. ಅವ್ರ ಫ್ಯಾಮಿಲಿಗೆ ಏನೋ ಒಂದು ಮಾಡಿದ್ರೆ ಆಯ್ತು. ಫ್ಯಾಮಿಲಿಗೆ ದುಡ್ಡು ಕೊಡ್ಬೋದಣ, ಆದರೆ ಪ್ರಾಣ? ಅಯ್ಯೋ, ದಿನಾಸಾಯಿ ಅವ್ರಿಗೆ ಅಳತಾ ಕೂತ್ಕೊಳ್ಳೋಕ್ಕಾಗತ್ತಾ? ಯಾವತ್ತೋ ಒಂದಿನ ಹೋಗ್ತಿದ್ದ, ಒಂದ್ ಸ್ವಲ್ಪ ಬೇಗ ಕಳಿಸ್ಕೊಟ್ಟಿದ್ದೀವಿ ಅಷ್ಟೆ. ಎಲ್ಲೋ ಒಂದ್ ಕಡೆ ಆರಾಮಾಗಿರ್ತಾನ ಬಿಡು. ತಲೆ ಕೆಡಿಸ್ಕೋಬೇಡ. ಕೆಪಾಸಿಟಿ ಇರೋವರೆಗೂ ಮಾತ್ರಾನೆ ರೇಸಲ್ಲಿ ಕುದುರೆ ಓಡೋದು, ಆಮೇಲೆ ಯಾರೂ ಕೇರ್ ಮಾಡಲ್ಲ. ನೀನಾದ್ರೂ ಅಷ್ಟೆ, ನಾನಾದ್ರೂ ಅಷ್ಟೆ. ಹೋಗ್ಬಾ. ಗುರು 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 ಗುರು, ಬಂದ, ಅಲ್ಲಿ ಬರ್ತಾ ಇದ್ದಾನೆ.
ನೀನೊಬ್ಬ ಕೊಲೆಗಾರ, ನೀನೊಬ್ಬ ಪಾಪಿ, ನೀನೊಬ್ಬ ಕೊಲೆಗಾರ, ನೀನೊಬ್ಬ ಪಾಪಿ. ಇನ್ನು ಎಷ್ಟು ದೇವರಿ ಸಾಯಿಸಬೇಕು ಅಂತಿದೀಯ? ಇನ್ನಾದ್ರೂ ಬದಲಾಗು. ಗನ್ ಪಾಯಿಂಟ್ನಲ್ಲಿ ಪ್ರೀತಿ ಕ್ರಿಯೇಟ್ ಮಾಡಕ್ ಸಾಧ್ಯನಾ?